हाय फ्रेंड्स, वेलकम टू मिस्टर मीडिया इन्फो। ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಹಲವಾರು ಕೊಲೆಗಳು ತುಂಬ ವಿಚಿತ್ರ ರೀತಿಯಲ್ಲಿ ನಡೆಯುತ್ತೆ. ಅಂತಹ ಕೊಲೆಗಳನ್ನು ಯಾರು ಮಾಡಿದ್ದು, ಯಾಕೆ ಮಾಡಿದ್ದು ಎಂದು ಗೊತ್ತಾಗುತ್ತೆ. ಇನ್ನು ಕೆಲ ಕೊಲೆಗಳಿಗೆ ಸರಿಯಾಗಿ ಸಾಕ್ಷಿ ಸಿಗದೆ ಆ ಕೊಲೆಗೆ ನ್ಯಾಯವೂ ಸಿಗದೆ ಹಾಗೆಯೇ ಉಳಿದು ಬಿಡುತ್ತೆ. ಆದರೆ ಈ ದಿನ ನಾವು ತಿಳಿದುಕೊಳ್ಳುತ್ತಿರುವ ಫ್ಯಾಮಿಲಿ ಕೊಲೆಗೆ 100 ವರ್ಷವಾದರೂ ನ್ಯಾಯ ಹಾಗೂ ಕೊಲೆಗಾರ ಸಿಕ್ಕಿಲ್ಲ. ಆ ಕೇಸ್ ಸಾಲ್ವ್ ಆಗದ ಅನ್ಸಾಲ್ವ್ ಮಿಸ್ಟ್ರಿಯಾಗಿಯೇ ಉಳಿದಿದೆ. ಬನ್ನಿ, ಆ ರೋಚಕ ಹಾಗೂ ಭಯಾನಕ ಕೇಸ್ನ ಬಗ್ಗೆ ಈ ದಿನ ತಿಳಿಯೋಣ. ಅದಕ್ಕೂ ಮುಂಚೆ ನನ್ನದೊಂದು ರಿಕ್ವೆಸ್ಟ್, ನೀವಿನ್ನು ನಮ್ಮ ಮಿಸ್ಟರ್ ಮೀಡಿಯಾ ಇನ್ಫೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದಲ್ಲಿ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. 1912 ಜೂನ್ 9 ರಾತ್ರಿಯಲ್ಲಿ ಈ ನೈಜ ಘಟನೆಯ ಕೇಸ್ನ ಸ್ಟೋರಿ ಶುರುವಾಗುವುದು. ಸ್ನೇಹಿತರೆ, US ನಲ್ಲಿ ವಿಲಸ್ಕಾ ಎಂಬ ಪುಟ್ಟ ಟೌನ್ ಇದೆ. ಇಲ್ಲಿನ ಜನಸಂಖ್ಯೆ ಕೇವಲ 2000 ದಿಂದ 2500 ಜನರಷ್ಟೇ. ಅದೇ ವಿಲಸ್ಕಾ ಟೌನ್ನಲ್ಲಿ ಒಂದು ಮೋರ್ ಫ್ಯಾಮಿಲಿ ವಾಸವಿರ್ತಾರೆ. ಅವರ ಹೆಸರು ಜೋಸೈ ಮೋರ್, ಸೆರಾ ಮೋರ್. ಅವರ 4 ಮಕ್ಕಳಾದ 11 ವರ್ಷದ ಹರ್ಮನ್, 10 ವರ್ಷದ ಮೇರಿ ಕ್ಯಾಥ್ರಿನಾ, 7 ವರ್ಷದ ಆರ್ಥರ್, 5 ವರ್ಷದ ಪುಟ್ಟ ಮಗು ಪೌಲ್. ಹೀಗೆ ಸೆರಾ ಆ ದಿನ ಚಿಲ್ಡ್ರನ್ಸ್ ಡೇ ಇದ್ದಿದ್ದರಿಂದ ಮಕ್ಕಳನ್ನು ಹಾಗೂ ತನ್ನ ಗಂಡನನ್ನು ಒಂದು ಫಂಕ್ಷನ್ಗಾಗಿ ಎಂದು ಅಲ್ಲಿಯೇ ಇದ್ದ ಚರ್ಚ್ಗೆ ಕರೆದುಕೊಂಡು ಹೋಗ್ತಾಳೆ. ಆ ಫಂಕ್ಷನ್ ಮುಗಿಯುವುದು ರಾತ್ರಿ 9:30. ಹೀಗೆ ಆ ಫಂಕ್ಷನ್ ಮುಗಿದ ಮೇಲೆ ಅವರ ಜೊತೆ ಕ್ಯಾಥ್ರಿನಾಳ ಫ್ರೆಂಡ್ಸ್ಗಳಾದ 8 ವರ್ಷದ ಐನಾ ಹಾಗೂ 12 ವರ್ಷದ ಲೀನಾ ಎಂಬ ಇಬ್ಬರು ಸಿಸ್ಟರ್ಸ್ ಸೆರಾ ಜೊತೆಯೇ ಮನೆಗೆ ಹೋಗ್ತಾರೆ. ಏಕೆಂದರೆ ಆ ಸಿಸ್ಟರ್ಸ್ ಮನೆ ತುಂಬ ದೂರವಿದ್ದ ಕಾರಣ ರಾತ್ರಿಯಲ್ಲಿ ಅವರ ಮನೆಯಲ್ಲೇ ಇರಲು ಇವರು ಬಂದಿರ್ತಾರೆ. ಅದಕ್ಕೆ ಅವರು ಅವರ ತಂದೆ ತಾಯಿಯಿಂದಲೂ ಪರ್ಮಿಷನ್ ತೆಗೆದುಕೊಂಡಿರ್ತಾರೆ. ಹೀಗೆ ಅವರೆಲ್ಲ ಮನೆಗೆ ಬರಲು ರಾತ್ರಿ 10 ಗಂಟೆಯಾಗಿರುತ್ತೆ. ಮರುದಿನ ಬೆಳಿಗ್ಗೆ 7 ಗಂಟೆಯಾದರೂ ಮೋರ್ ಫ್ಯಾಮಿಲಿಯ ಯಾರೊಬ್ಬರೂ ಕೂಡ ಮನೆಯಿಂದ ಹೊರಬರುವುದಿಲ್ಲ. ಬೆಳಿಗ್ಗೆ 7 ಗಂಟೆಯಾದರೂ ಮನೆಯ ಡೋರ್ ಓಪನ್ ಆಗದೇ ಇರುವುದನ್ನು ನೋಡಿದ ಆ ಮನೆಯ ನೇಬರ್ ಬಂದು ಬಾಗಿಲನ್ನು ನಾಕ್ ಮಾಡ್ತಾರೆ. ಮಾಡಿದರೂ ಒಳಗಿನಿಂದ ಯಾವ ರೆಸ್ಪಾನ್ಸ್ ಬರುವುದಿಲ್ಲ. ಆಗ ಸ್ವಲ್ಪ ಗಾಬರಿಯಾದ ಅವರು ಕೂಡಲೇ ಜೋಸೈ ಮೋರ್ನ ಬ್ರದರ್ ಆದ ರಾಸ್ ಮೋರ್ ಎಂಬಾತನಿಗೆ ಈ ವಿಷಯವನ್ನು ತಿಳಿಸ್ತಾರೆ. ಆಗ ಬಂದ ಆತ ತನ್ನ ಬಳಿಯಿದ್ದ ಮತ್ತೊಂದು ಕೀ ಬಳಸಿ ಆ ಮನೆಯ ಡೋರನ್ನು ಓಪನ್ ಮಾಡಿ ಒಳಗೋದಾಗ ಭಯಾನಕ ದೃಶ್ಯ ಅವನ ಮುಂದೆಯಿರುತ್ತೆ. ಅದೇನೆಂದರೆ ರಕ್ತದಲ್ಲಿ ಮಲಗಿರುವ ತನ್ನ ಬ್ರದರ್ ಫ್ಯಾಮಿಲಿಯ ಹಲವಾರು ಭೀಕರ ಶವಗಳು. ಅದನ್ನು ನೋಡಿದ ರಾಸ್ ಕೂಡಲೇ ಮನೆಯಿಂದ ಓಡಿ ಹೋಗಿ ಅಲ್ಲಿನ ಪೊಲೀಸ್ ಆಫೀಸರ್ಗೆ ಈ ವಿಷಯವನ್ನು ತಿಳಿಸ್ತಾನೆ. ಆಗ ಅಲ್ಲಿಗೆ ಬಂದ ಪೊಲೀಸ್ ಟೀಮ್ ಸರಿಯಾಗಿ 8:30 ಇನ್ವೆಸ್ಟಿಗೇಷನ್ ಅನ್ನು ಶುರು ಮಾಡ್ತಾರೆ. ನೋಡಿದರೆ ಅವರು ಕೂಡ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಏಕೆಂದರೆ ಅಷ್ಟು ಭಯಾನಕವಾಗಿ ಆ ಮೋರ್ ಫ್ಯಾಮಿಲಿಯವರನ್ನು ಸೇರಿ ಆ ಇಬ್ಬರು ಸಿಸ್ಟರ್ಸನ್ನು ಯಾರೋ ಕೊಂದು ಹಾಕಿರ್ತಾರೆ. ಅದು ಕೂಡ ಕೊಡಲಿಯಿಂದ. ಆ ಕೊಡಲಿಯು ಕೂಡ ಅಲ್ಲಿಯೇ ಇದ್ದು ಅದನ್ನು ಯಾರೋ ಕ್ಲೀನ್ ಮಾಡಿರ್ತಾರೆ. ಮನೆಯ ಯಾವ ವಸ್ತುಗಳು ಕಳುವಾಗಿರುವುದಿಲ್ಲ. ಮಕ್ಕಳೆಲ್ಲ ರಕ್ತದಲ್ಲಿ ಮಲಗರ್ತಾರೆ. ಸೆರಾಳ ಮುಖವಂತೂ ಗುರುತು ಹಿಡಿಯದ ರೀತಿ ಕೊಡಲಿಯ ಅರಿತವಾದ ಭಾಗದಿಂದ ಹೊಡೆದು ಭೀಕರವಾಗಿ ಕೊಂದಿರ್ತಾರೆ. ಮಕ್ಕಳನ್ನೆಲ್ಲ ಉಲ್ಟಾ ಕೊಡಲಿಯಿಂದ ಮುಖಕ್ಕೆ ಹೊಡೆದು ಕ್ರಶ್ ಮಾಡಿರ್ತಾರೆ. ಸ್ನೇಹಿತರೆ, ಪೊಲೀಸರು ಹೇಳಿದ ಪ್ರಕಾರ ಆ ಕಿಲ್ಲರ್ ಮಕ್ಕಳ ಮುಖಕ್ಕೆ 20-30 ಬಾರಿ ಕೊಡಲಿಯಿಂದ ಹೊಡೆದಿದ್ದಾನೆ ಎಂದು ಹೇಳಿದ್ದಾರೆ. ಜೋಸೈನ ಮುಖವು ತುಂಬ ಭೀಕರವಾಗಿದ್ದು ಅವನ ಹಲ್ಲೆಲ್ಲ ಪುಡಿಯಾಗಿರುವ ಸ್ಥಿತಿಯಲ್ಲಿ ಅವನ ದೇಹ ಮನೆಯ ಒಂದು ಜಾಗದಲ್ಲಿ ಪತ್ತೆಯಾಗುತ್ತೆ. ಪೊಲೀಸರಿಗೆ ಮೊದಲು ಅನುಮಾನ ಬಂದಿದ್ದು ಜೋಸೈಯೇ ಈ ಕೊಲೆ ಮಾಡಿರಬೇಕು ಎಂದು. ಆದರೆ ಅವನು ಕೂಡ ಅದೇ ರೀತಿಯಲ್ಲಿ ಸತ್ತಿರುವುದರಿಂದ ಈಗ ಕೊಲೆ ಮಾಡಿರುವುದು ಯಾರೆಂದು ಪೊಲೀಸರು ಯೋಚನೆ ಮಾಡ್ತಾರೆ. ಇತ್ತ ಸತ್ತಿರುವ ಲೀನಾ ಬೇಗ ಸಾಯದೆ ನರಳಾಡಿರುವುದು ಅವರಿಗೆ ರಕ್ತದ ಕಲಿಯಿಂದ ಗೊತ್ತಾಗುತ್ತೆ. ಐನಾ ಅಂತೂ ನೇತಾಡುತ್ತಿರುವ ಸ್ಥಿತಿಯಲ್ಲಿ ಪತ್ತೆಯಾಗ್ತಾಳೆ. ಆಗ ಅವರಿಗೆ ಗೊತ್ತಾಗುತ್ತದೆ ಇವರನ್ನು ಕೊಲೆ ಮಾಡಿರುವ ಕಿಲ್ಲರ್ ಯಾರೋ ಸೈಕೋ ಇರಬೇಕು. ತನ್ನ ಆನಂದಕ್ಕಾಗಿ ಆತ ಇವರನ್ನೆಲ್ಲ ಕೊಂದಿರಬೇಕು ಎಂದು ಪೊಲೀಸರು ಯೋಚನೆ ಮಾಡ್ತಾರೆ.
ಆದರೆ ಕಿಲ್ಲರ್ ಯಾರ ಮೇಲೆಯೂ ಅತ್ಯಾಚಾರ ಮಾಡಿರುವುದಿಲ್ಲ ಮನೆಯಲ್ಲಿ ಯಾವ ವಸ್ತುವನ್ನು ಕೂಡ ಕದ್ದಿರುವುದಿಲ್ಲ ಆಗ ಅವರು ಮನೆಯನ್ನೆಲ್ಲ ಸರ್ಚ್ ಮಾಡಿದಾಗ ಅವರಿಗೆ ಒಂದು ರೂಮ್ನ ಬೆಡ್ನ ಕೆಳಗೆ ಪೂರ್ತಿಯಾಗಿ ಸ್ಮೋಕ್ ಮಾಡಿ ಫಿನಿಶ್ ಮಾಡಿರುವ ಎರಡು ಸಿಗರೆಟ್ ತುಂಡುಗಳು ಪತ್ತೆಯಾಗುತ್ತೆ ಆಗ ಪೊಲೀಸರು ಒಂದು ಯೋಚನೆ ಮಾಡುತ್ತಾರೆ ಅದೇನೆಂದರೆ ಮೋರ್ ಫ್ಯಾಮಿಲಿ ಚರ್ಚ್ಗೆ ಹೋಗಿದ್ದಾಗ ಯಾರೋ ಕಿಲ್ಲರ್ ಮುಂಚೆಯೇ ಈ ಮನೆಯಲ್ಲಿ ಅಡಗಿಕೊಂಡಿದ್ದ ಅವನೇ ಈ ಸಿಗರೆಟ್ ಇಲ್ಲಿ ಹಾಕಿರುವುದು ನಂತರ ಈ ಫ್ಯಾಮಿಲಿ ಮಲಗಿದ್ದಾಗ ಎಲ್ಲರನ್ನು ಇವನು ಕೊಂದಿರಬೇಕು ಇಲ್ಲ ಅವರ ಊಟಕ್ಕೆ ಏನೋ ಡ್ರಗ್ ಹಾಕಿ ಅವರಿಗೆ ಪ್ರಜ್ಞೆ ತಪ್ಪಿಸಿರಬೇಕು ಆಗ ಅವರು ಆ ಡ್ರಗ್ ನಶೆಯಲ್ಲಿರುವಾಗ ಎಲ್ಲರನ್ನು ಆತ ಕೊಂದು ಯಾವ ಸಾಕ್ಷಿಯನ್ನು ಉಳಿಸದೆ ಕಿಟಕಿಯ ಮೂಲಕ ಎಸ್ಕೇಪ್ ಆಗಿರಬೇಕು ಅವನು ಇವರನ್ನು ಕೊಲ್ಲಲು ಕಾರಣವೇನು ಆತ ಕಾಮುಕನಲ್ಲ ಕಳ್ಳನೂ ಅಲ್ಲ ಮತ್ಯಾರಿರಬೇಕು ಎಂದು ಯೋಚನೆ ಮಾಡಿ ನಂತರ ವಿಲಸ್ಕಾದ ಸುತ್ತಮುತ್ತ ಇದೇ ರೀತಿ ಯಾವುದಾದರೂ ಕೊಲೆ ನಡೆದಿದೆಯಾ ಎಂದು ಚೆಕ್ ಮಾಡ್ತಾರೆ ಆಗ ಅವರಿಗೆ ಹಲವಾರು ಜನ ಸಸ್ಪೆಕ್ಟ್ಗಳು ಸಿಗ್ತಾರೆ ಅವರ ಹೆಸರು ಜಿಯೋರ್ಜ್ ಹೆನ್ರಿ ಫ್ರಾಂಕ್ ವಿಲಿಯಂ ಆಂಡಿ ಸ್ನೇಹಿತರೆ ಫ್ರಾಂಕ್ಗೂ ಹಾಗೂ ಸತ್ತ ಜೋಸೆ ಮೋರ್ಗೂ ಆಗುತ್ತಿರಲಿಲ್ಲ ಇಬ್ಬರು ಕೂಡ ವೈರಿಗಳೇ ಇವರು ತಮ್ಮ ಕೆಲಸದ ಕಾಂಪಿಟೇಟರ್ಗಳು ಇವರು ಒಬ್ಬರನ್ನೊಬ್ಬರು ತುಂಬ ದ್ವೇಷ ಮಾಡುತ್ತಿದ್ದರು ಅದು ಇಡೀ ವಿಲಾಸ್ಕಾ ಟೌನ್ಗೇನೇ ಗೊತ್ತಿತ್ತು ಆಗ ಪೊಲೀಸರು ಆತನನ್ನು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡಿದಾಗ ಅವನಿಗೂ ಈ ಕೊಲೆಗೂ ಸಂಬಂಧವಿಲ್ಲವೆಂದು ಗೊತ್ತಾಯಿತು ನಂತರ ಅವರು ವಿಲಿಯಂ ಎಂಬ ಮತ್ತೊಬ್ಬನನ್ನು ವಿಚಾರಣೆ ಮಾಡಿದರು ಏಕೆಂದರೆ ಈತ ಒಂದು ಕೊಡಲಿಯಿಂದ ತನ್ನ ಹೆಂಡತಿ ಅವಳ ತಾಯಿ ಹಾಗೂ ತನ್ನ ಮಗುವನ್ನು ಕೊಂದಿರ್ತಾನೆ ಆ ಕಾರಣಕ್ಕೆ ಶಿಕ್ಷೆಯನ್ನು ಕೂಡ ಅನುಭವಿಸಿರ್ತಾನೆ ಇವನೇನಾದರೂ ಈ ಕೊಲೆ ಮಾಡಿರಬಹುದಾ ಎಂದು ವಿಚಾರಿಸಿದಾಗ ಇವನು ಕೂಡ ಆ ಕೊಲೆಗಳನ್ನು ಮಾಡಿರುವುದಕ್ಕೆ ಯಾವುದೇ ಸಾಕ್ಷಿ ಸಿಗುವುದಿಲ್ಲ ಆಗ ಅವರು ಹೆನ್ರಿ ಎನ್ನುವವನನ್ನು ಲಾಕ್ ಮಾಡಿಕೊಳ್ತಾರೆ ಅವನನ್ನು ವಿಚಾರಣೆ ಮಾಡಲು ಕಾರಣವೇನೆಂದರೆ ಇವನು ಕೂಡ ಮನೆಯ ಕೆಲವು ಜಗಳದಿಂದ ತನ್ನ ತಾಯಿ ಹಾಗೂ ಅಜ್ಜಿಯನ್ನು ಕೊಡಲಿಯಿಂದ ಸಾಯಿಸಿರ್ತಾನೆ ಹಾಗಾಗಿ ಇವನನ್ನು ಕೂಡ ವಿಚಾರಣೆ ಮಾಡ್ತಾರೆ ಆದರೆ ಅವರಿಗೆ ಇವನಿಗೂ ಈ ಕೊಲೆಗೂ ಏನೂ ಸಂಬಂಧವಿಲ್ಲವೆಂದು ಗೊತ್ತಾಗಿ ಅವನನ್ನು ಬಿಟ್ಟು ಕಳಿಸ್ತಾರೆ ನಂತರ ಅವರು ಜಿಯೋರ್ಜ್ ಎಂಬ ವ್ಯಕ್ತಿಯನ್ನು ಹುಡುಕಿ ಅವನನ್ನು ಕೂಡ ವಿಚಾರಣೆಗೆ ಒಳಪಡಿಸ್ತಾರೆ ಏಕೆಂದರೆ ಈ ಜಿಯೋರ್ಜ್ ಚರ್ಚ್ನಲ್ಲಿ ಪ್ರೇಸ್ಟ್ ಆಗಿದ್ದವನು ಈತ ಒಂದು ರೀತಿಯ ಕಾಮುಕ ಎಂದು ಊರಿನವರೆಲ್ಲ ಮಾತನಾಡುತ್ತಿರುತ್ತಾರೆ ಈತ ಬೇರೆಯವರ ಮನೆಯ ಕಿಟಕಿಯಲ್ಲಿ ವಿಚಿತ್ರವಾಗಿ ಇಣುಕಿ ಮಹಿಳೆಯರನ್ನು ನೋಡುವ ಕೆಟ್ಟ ಅಭ್ಯಾಸವನ್ನು ಮಾಡಿಕೊಂಡಿರ್ತಾನೆ ಇವನ ಈ ಕೆಟ್ಟ ವರ್ತನೆ ಒಮ್ಮೆ ದೊಡ್ಡ ಜಗಳಕ್ಕೂ ಕಾರಣವಾಗಿತ್ತು ಸ್ನೇಹಿತರೆ ಈತ ಮೆಂಟಲಿ ಇಲ್ ಇವನ ತಲೆ ಸರಿಯಿಲ್ಲದ ಕಾರಣ ಈತ ಸುಮ್ಮನೆ ಏನೇನು ಮಾತನಾಡುತ್ತಿದ್ದ ಇವನನ್ನು ಕಸ್ಟಡಿಗೆ ತೆಗೆದುಕೊಂಡ ಪೊಲೀಸರಿಗೆ ಇವನಿಂದ ಯಾವ ಮಾಹಿತಿಯೂ ಸಿಗಲಿಲ್ಲ ನಂತರದ ದಿನದಲ್ಲಿ ಇವನಿಗೂ ಈ ಕೊಲೆಗಳಿಗೂ ಯಾವ ಸಂಬಂಧವಿಲ್ಲವೆಂದು ತಿಳಿಯುತ್ತದೆ ಮತ್ತೊಬ್ಬ ಆಂಡಿ ಈತನನ್ನು ಕೂಡ ಪೊಲೀಸರು ವಿಚಾರಿಸ್ತಾರೆ ಆದರೆ ಇವನಿಗೂ ಈ ಕೊಲೆಗೂ ಯಾವುದೇ ಸಂಬಂಧ ಇರುವುದಿಲ್ಲ ಹೀಗೆ 1917ರಲ್ಲಿ ಮತ್ತೊಮ್ಮೆ ಇವರನ್ನೆಲ್ಲ ಕಸ್ಟಡಿಗೆ ತೆಗೆದುಕೊಂಡು ಎಲ್ಲರನ್ನು ಕೂಡ ಪುನಃ ವಿಚಾರಣೆ ಮಾಡ್ತಾರೆ ಆದರೂ ಏನೂ ಪ್ರಯೋಜನವಾಗುವುದಿಲ್ಲ ಆಗಾಗಿ ಈ ಕೇಸ್ ಸಾಲ್ವ್ ಆಗದ ಅನ್ಸಾಲ್ವ್ ಕೇಸ್ ಆಗಿಯೇ ಉಳಿದಿದೆ ಸ್ನೇಹಿತರೆ ವಿಲಾಸ್ಕಾದಲ್ಲಿರುವ ಈ ಮನೆ ಈಗಲೂ ಅಲ್ಲಿಯೇ ಇದೆ ಅದೊಂದು ಹಾಂಟೆಡ್ ಹೌಸ್ ಎಂದು ಜನರು ಈಗಲೂ ನಂಬುತ್ತಾರೆ ಏಕೆಂದರೆ ಅಲ್ಲಿ ಪ್ಯಾರನಾರ್ಮಲ್ ಆಕ್ಟಿವಿಟಿಗಳು ನಡೆಯುತ್ತಲೇ ಇವೆ ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ ಜೋಸೆ ಮೋರ್ ಒಂದು ಡೀಮನ್ಗೆ ಪೊಸೆಸ್ ಆಗಿ ಎಲ್ಲರನ್ನು ಕೊಂದು ಕೊನೆಗೆ ತಾನು ಕೂಡ ಸತ್ತ ಎಂದು ಕೆಲವರು ಹೇಳಿದರೆ ಇನ್ನು ಕೆಲವರು ಯಾರೋ ಕೊಲೆಗಾರ ಎಲ್ಲರನ್ನು ಕೊಂದು ಎಸ್ಕೇಪ್ ಆಗಿದ್ದಾನೆ ಎಂದು ಹೇಳ್ತಾರೆ ಸ್ನೇಹಿತರೆ ಈಗಲೂ ಆ ಮನೆಯಲ್ಲಿ ಆ ಫ್ಯಾಮಿಲಿಯ ಆತ್ಮಗಳು ಇವೆ ಎಂದು ಜನ ನಂಬುತ್ತಾರೆ ಈ ಮನೆಗೆ ಅತಿಯಾಗಿ ವಿಸಿಟ್ ಮಾಡುವವರೇ ಗೋಸ್ಟ್ ಹಂಟರ್ಸ್ ಹಾಗೂ ಯೂಟ್ಯೂಬರ್ಸ್